हाय एवरीवन वेलकम बैक टू विजन न्यू व्लॉग्स इवत्तु नानु पेरले हण्णिनिंद ओंदु ज्यूस माड्ता इदीनि सो इट्स सिंपल ज्यूस एल्लरू माडुवंतदे बट इवत्तु नानु माडुवाग अदन्न निमगू कूड तोरिसुव अंत हेळिबिट्टु वीडियो माड्ता इदीनि एनीवेस वीडियो के होगोकिंत मुंचे सब्सक्राइब माडदे चानल नोडुवरागिद्रे प्लीज सब्सक्राइब माडि हागेने वीडियो इष्ट आद्रे लाइक माडि जोतेगे निम्म ओपिनियन अन्न कमेंट माडोदन्न कूड मरिबेडि ओके सो लेट्स गो टू दि वीडियो ನನಗೆ ಕೆಲವು ಪಿಂಕ್ ಗುವಾ ಸಿಕ್ಕಿದೆ ಸೋ ಪಿಂಕ್ ಕಲರ್ ಪೇರಳೆ ಹಣ್ಣು ಇದೆ ಅಲ್ವಾ ಸೋ ಅದಿದು ಪಿಂಕ್ ಒಳಗಡೆ ಪಿಂಕ್ ಕಲರ್ ಇದೆ ಅದಕ್ಕೆ ನಾನು ಇವತ್ತು ಅದನ್ನ ಜ್ಯೂಸ್ ಮಾಡುವ ಅಂತ ಹೇಳಿ ಹೊರಟಿದ್ದೀನಿ ಇದು ನಾನು ಆಕ್ಚುಲಿ ನಾನು ಇದನ್ನ ಜ್ಯೂಸ್ ಮಾಡ್ತಿರಲಿಲ್ಲ ಬಟ್ ಜ್ಯೂಸ್ ಮಾಡುವ ಅಂತ ಹೇಳಿ ಅನಿಸಿದ್ದು ಬೇರೆ ಏನಲ್ಲ ನನ್ನ ಹಸ್ಬೆಂಡ್ ಇದನ್ನ ಹೀಗೇನೇ ತಿನ್ನಲ್ಲ ಓಕೆ ಅದು ತಿನ್ನಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ಹೀಗೇನೇ ತಿನ್ನಲ್ಲ ಬಟ್ ಜ್ಯೂಸ್ ಮಾಡಿ ಕೊಟ್ರೆ ಕುಡಿಬಹುದು ಅಂತ ಅನ್ಕೊಂಡಿದ್ದೀನಿ ಗೊತ್ತಿಲ್ಲ ಬಟ್ ಎನಿವೇ ಜ್ಯೂಸ್ ಮಾಡ್ತಾ ಇದ್ದೀನಿ ಕುಡಿಬಹುದು ಅಂತ ಹಾಗೆ ಹೇಗೆ ಜ್ಯೂಸ್ ಮಾಡ್ತಾ ಇದ್ದೀನಿ ಅಂತ ನಿಮಗೆ ಕೂಡ ತೋರಿಸ್ತೀನಿ ಓಕೆ ಇದನ್ನ ವಾಶ್ ಮಾಡಿ ತಂದಿದ್ದೀನಿ ಸೋ ವಾಶ್ ಮಾಡಿ ಇನ್ನು ನೆಕ್ಸ್ಟ್ ಇದರ ಸಿಪ್ಪೆ ತೆಗಿಬೇಕು ಹಾಗೇನೇ ಇದರ ಒಳಗಡೆ ಸೀಡ್ ಇದೆಯಲ್ವಾ ಸೋ ಆ ಸೀಡ್ ಅನ್ನು ಕೂಡ ರಿಮೂವ್ ಮಾಡ್ತಾ ಇದೀನಿ ಆಕ್ಚುಲಿ ಸಿಪ್ಪೆ ಮತ್ತೆ ಸೀಡ್ ತೆಗೆಯದೇ ಕೂಡ ಮಾಡಬಹುದು ಬಟ್ ನಾನು ಅದನ್ನ ರಿಮೂವ್ ಮಾಡ್ತಾ ಇದೀನಿ ನೀವು ಅದರ ಸೀಡ್ಸ್ ಅನ್ನ ತೆಗೆಯದೆ ನೀವು ಮಾಡ್ತೀ ಜ್ಯೂಸ್ ಮಾಡೋದಾದ್ರೆ ಅದನ್ನ ನೀವು ಸಾಸರ್ ಅಲ್ಲಿ ಇದು ಸಾಸ್ ಮಾಡಿ ತೆಗಿಬೇಕಾಗುತ್ತೆ ಇಲ್ಲದ್ರೆ ಅದು ಅದರ ಸೀಡ್ಸ್ ಎಲ್ಲ ಕೂಡ ಗ್ರೈಂಡ್ ಆಗಲ್ಲ ಅದಕ್ಕೆ ಸೀಡ್ಸ್ ಅನ್ನ ರಿಮೂವ್ ಮಾಡಿದ್ರೆ ಸಾಸ್ ಮಾಡಿ ತೆಗೆಯುವಂತ ಅಗತ್ಯ ಇಲ್ಲ ಅಲ್ವಾ ಸೋ ಅದಕ್ಕೋಸ್ಕರ ಅದರ ಸೀಡ್ಸ್ ಅನ್ನ ರಿಮೂವ್ ಮಾಡ್ತಾ ಇದೀನಿ ಜ್ಯೂಸ್ ಕೆಲವು ತುಂಬಾ ಹಣ್ಣಾದ ಪೇರಳೆ ಇದ್ರೆ ಒಳ್ಳೇದು ಸೋ ಕಾಯಿ ಇದ್ರೆ ಅಷ್ಟು ಜ್ಯೂಸಿಗೆ ಒಳ್ಳೆದಾಗಲ್ಲ ಸೋ ಇದು ಒಳ್ಳೆ ಹಣ್ಣಾಗಿದೆ ಅದಕ್ಕೋಸ್ಕರ ಮತ್ತೆ ತಿಂತ ಮಾಡಿದೆ ಸೋ ಸುಮ್ಮನೆ ಈ ತರ ತಿಂದ್ರೆ ಇದನ್ನ ಹೀಗೇನೆ ತಿಂದ್ರೆ ನಾನು ಒಬ್ಳೆ ತಿನ್ಬೇಕು ಸೋ ಅದಕ್ಕಿಂತ ಅದನ್ನ ಜ್ಯೂಸ್ ಮಾಡಿದ್ರೆ ಇಬ್ಬರಿಗೂ ಆಗಬಹುದು ಅಂತ ಜ್ಯೂಸ್ ಮಾಡ್ತಾ ಇದೀನಿ ಇದು ಒಳ್ಳೆ ಹಣ್ಣಾಗಿದೆ ನೋಡಿ ಸೋ ಒಳಗಡೆ ತುಂಬಾ ಪಿಂಕ್ ಪಿಂಕ್ ಕಲರ್ ಆಗಿದೆ ಈ ತರ ಸೀಡ್ಸ್ ಇರುತ್ತಲ್ವಾ ಇದರದ್ದು ಸೋ ಈ ಸೀಡ್ ಅನ್ನು ಮಾತ್ರ ಸೆಪರೇಟ್ ಮಾಡ್ತಾ ಇದೀನಿ ನಾನು ಸೀಡ್ ಸುಮ್ಮನೆ ಯಾಕೆ ಬಿಸಾಕೋದು ಅಂತ ನಾನೇ ತಿಂತಾ ಇದೀನಿ ಈ ತರ ತೆಗಿಬೇಕಾಗುತ್ತೆ ಇದರ ಪಲ್ಪ್ ಓಕೆ ಎಲ್ಲದರ ಸೀಡ್ಸ್ ತೆಗೆದಾಯ್ತು ಬಟ್ ಇನ್ನು ಕೂಡ ಸೀಡ್ಸ್ ಇದೆ ಇದರಲ್ಲಿ ಎಲ್ಲ ತೆಗಿತಾ ಇಲ್ಲ ಇದನ್ನ ಈಗ ಸಣ್ಣ ಪೀಸ್ ಮಾಡಿ ಮಿಕ್ಸಿ ಜಾರಿಗೆ ಹಾಕ್ತಾ ಇದೀನಿ ಜ್ಯೂಸ್ ಮಾಡುವಾಗ ಸ್ವಲ್ಪ ಶುಗರ್ ಆಡ್ ಮಾಡಬೇಕಾಗುತ್ತೆ ಹೆಲ್ತ್ ಕಾನ್ಶಿಯಸ್ ಆಗಿರೋರು ಶುಗರ್ ಆಡ್ ಮಾಡಬೇಕು ಅಂತ ಇಲ್ಲ ಸೋ ಹೀಗೇನೆ ಕೂಡ ಮಾಡಬಹುದು ಪರವಾಗಿಲ್ಲ ಸ್ವಲ್ಪ ಸ್ವೀಟ್ ಬೇಕು ಅಂತ ಇರೋರು ಸ್ವಲ್ಪ ಶುಗರ್ ಆಡ್ ಮಾಡಿ ಜ್ಯೂಸ್ ಮಾಡಿದ್ರೆ ಒಳ್ಳೇದು ಸೋ ನಾನು ಇಲ್ಲಿ ಸ್ವಲ್ಪ ಶುಗರ್ ಅನ್ನ ಆಡ್ ಮಾಡ್ತೀನಿ ಇದೊಂದು ಎರಡರಿಂದ ಮೂರು ಗ್ಲಾಸ್ ಜ್ಯೂಸ್ ಆಗಬಹುದು ಸೊ ಅದಕ್ಕೆ ನಾನೊಂದು ಮೂರು ಟೇಬಲ್ ಸ್ಪೂನ್ ಅಷ್ಟು ಶುಗರ್ ಅನ್ನ ಆಡ್ ಮಾಡಿದೀನಿ ಇನ್ನು ಇದು ಗ್ರೈಂಡ್ ಆಗ್ಲಿಕ್ಕೋಸ್ಕರ ಒಂದು ಗ್ಲಾಸ್ ನೀರು ಕೂಡ ಆಡ್ ಮಾಡ್ತಾ ಇದೀನಿ ಸೊ ಎಷ್ಟು ನಿಮಗೆ ಬೇಕು ಅಷ್ಟು ಆಡ್ ಮಾಡಬಹುದು ಅಂಡ್ ಈವನ್ ಥಿಕ್ನೆಸ್ ಕೂಡ ಹಾಗೇನೆ ನಿಮಗೆ ಹೇಗ್ ಬೇಕು ಹಾಗೆ ಅಡ್ಜಸ್ಟ್ ಮಾಡಿ ಹಾಕೋಬಹುದು ತುಂಬಾ ನೀರ್ ತರ ಇದ್ರು ಚೆನ್ನಾಗಾಗಲ್ಲ ತುಂಬಾ ಥಿಕ್ ಆಗಿದ್ರು ಚೆನ್ನಾಗಿರಲ್ಲ ಸೊ ಮೀಡಿಯಂ ಆಗಿದ್ರೆ ಚೆನ್ನಾಗಿರುತ್ತೆ
ग्रैंड ಮಾಡಿ ಆಯ್ತು ಸೋ ತುಂಬಾ ತೆಳುವಾಗಿ ಮಾಡಿಲ್ಲ ಹಾಗೇನ ತುಂಬಾ ದಪ್ಪನು ಮಾಡಿಲ್ಲ ಪಿಂಕ್ ಗೂ ಆದ ಕಾರಣ ಪಿಂಕ್ ಪಿಂಕ್ ಆಗಿದೆ ಜ್ಯೂಸ್ ಕೂಡ ಈಗ ನೀವು ವೈಟ್ ಗೂದಲ್ಲಿ ಮಾಡಿದ್ರೆ ವೈಟ್ ಕಲರ್ ಅಲ್ಲಿ ಬರುತ್ತೆ ಓಕೆ ಜ್ಯೂಸ್ ಮಾಡಿ ಆಯ್ತು ಹಸ್ಬೆಂಡ್ ಇವಾಗ ಬಂದಿಲ್ಲ ಟೇಸ್ಟ್ ಮಾಡಕ್ಕೆ ಕೊಡೋಣ ಅಂತ ಹೇಳಿದ್ರೆ ಸೋ ನಾನೇ ಟೇಸ್ಟ್ ಮಾಡಿ ನೋಡ್ತಾ ಇದೀನಿ ಮತ್ತೆ ಅವರು ಬಂದ ನಂತರ ಅವರಿಗೆ ಕೊಡ್ತೀನಿ ಆಸ್ ಯೂಶುವಲ್ ಚೆನ್ನಾಗಿದೆ ಇದೆ ನೀವು ಕೂಡ ಒಂದಸಲ ಟ್ರೈ ಮಾಡಿ ನೋಡಿ ಮನೆಯಲ್ಲಿ ಸೋ ತುಂಬಾ ಚೆನ್ನಾಗಿರುತ್ತೆ ನಿಮಗೆ ಇದರ ಮಿಲ್ಕ್ ಶೇಕ್ ಆಗಿ ಮಾಡಬೇಕು ಅಂದ್ರೆ ಮಿಲ್ಕ್ ಶೇಕ್ ಕೂಡ ಮಾಡಬಹುದು ಬಟ್ ಸ್ವಲ್ಪ ಹುಳಿ ಎಲ್ಲ ಇದ್ರೆ ಮಿಲ್ಕ್ ಶೇಕ್ ಮಾಡಕ ಆಗಲ್ಲ ಒಳ್ಳೆ ಹಣ್ಣಾಗಿದ್ದಾದ್ರೆ ಮಿಲ್ಕ್ ಶೇಕ್ ಕೂಡ ಮಾಡಬಹುದು ಸೋ ಇದು ಈಗ ಹಣ್ಣಾಗಿತ್ತು ಬೇಕಿದ್ರೆ ಮಾಡಬಹುದು ಬಟ್ ಮಿಲ್ಕ್ ಶೇಕ್ ಗಿಂತ ಸೋ ವಿಥೌಟ್ ಮಿಲ್ಕ್ ಮಾಡಿದ್ರೇನೆ ತುಂಬಾ ಚೆನ್ನಾಗಿರುತ್ತೆ ಸೋ ಅದರ ಫ್ಲೇವರ್ ಕೂಡ ಹಾಗೇನೇ ಇರುತ್ತೆ ನಾವು ಪೇರಳೆ ಹಣ್ಣು ಹೇಗೆ ತಿಂತೀವಿ ನೋಡಿ ಸೋ ಸೇಮ್ ಫ್ಲೇವರ್ ಅಲ್ಲಿ ನಮಗೆ ಜ್ಯೂಸ್ ಕೂಡ ಸಿಗುತ್ತೆ ಸೋ ಇಟ್ಸ್ ವೆರಿ ಟೇಸ್ಟಿ ಒಂದಸಲ ನೀವು ಕೂಡ ಟ್ರೈ ಮಾಡಿ ನೋಡಿ ನಿಮಗೂ ಕೂಡ ಇಷ್ಟ ಆಗುತ್ತೆ ಓಕೆ ಸೋ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ ಸೋ ಸೀ ಯು ಇನ್ ದಿ ನೆಕ್ಸ್ಟ್ ವಿಡಿಯೋ ಅಂಡ್ ಅಂಟಿಲ್ ದೆನ್ ಟೇಕ್ ಕೇರ್ ಅಂಡ್ ಬೈ ಬೈ